ಸ್ನೇಹಿತರೆ 1995 ಜುಲೈ 2 ಸಂಜೆ ದೆಹಲಿಯ ಸರ್ಕಾರಿ ಫ್ಲಾಟ್ ಒಂದರಲ್ಲಿ ವಾಸಿಸುತ್ತಿದ್ದ ಸುಶೀಲ್ ಶರ್ಮಾ ಎಂಬ ವ್ಯಕ್ತಿ ತನ್ನ ಮನೆಗೆ ಮರಳುತ್ತಾನೆ। ಈತ ಪ್ರಸಿದ್ಧ ರಾಜಕೀಯ ಪಕ್ಷದಲ್ಲಿ ಗುರುತಿಸಿಕೊಂಡಿದ್ದ। ಆತ ಮನೆಗೆ ಹಿಂತಿರುಗಿದಾಗ ಆತನ ಪತ್ನಿ ನೈನಾ ಸಹಾನಿ ಯಾರೊಂದಿಗೋ ಫೋನಿನಲ್ಲಿ ಮಾತನಾಡುತ್ತಿರುವುದನ್ನು ಗಮನಿಸುತ್ತಾನೆ। ಆತನನ್ನು ಕಂಡ ಕೂಡಲೇ ಹೆಂಡತಿ ಫೋನ್ ಅನ್ನು ಇಟ್ಟುಬಿಡುತ್ತಾಳೆ। ಆ ಸಮಯದಲ್ಲಿ ಲ್ಯಾಂಡ್ಲೈನ್ ಗಳು ಮಾತ್ರ ಇದ್ದವು ಎಂಬುದು ನಿಮಗೆ ನೆನಪಿರಲಿ। ಆಕೆ ಫೋನ್ ಇಟ್ಟುದನ್ನು ಕಂಡ ಸುಶೀಲ್ ಶರ್ಮಾ ಫೋನ್ ಯಾರದೆಂದು ಕೇಳುತ್ತಾನೆ। ಅದು ತನ್ನ ಗೆಳತಿಯದೆಂದು ಆಕೆ ಹೇಳುತ್ತಾಳೆ। ಇಷ್ಟು ಹೊತ್ತು ತಾನು ಗೆಳತಿಯ ಜೊತೆಗೆ ಮಾತನಾಡುತ್ತಿದ್ದೆ ಎಂದು ಆಕೆ ಹೇಳಿದಾಗ ನಾನು ಬಂದಾಗ ಫೋನ್ ಏಕೆ ಕಟ್ ಮಾಡಿದೆ ಎಂದು ಸುಶೀಲ್ ಶರ್ಮಾ ಕೇಳುತ್ತಾನೆ। ಆದರೆ ಇದಕ್ಕೆ ಉತ್ತರಿಸುವಲ್ಲಿ ತಡವರಿಸಿದ ನೈನಾ ಸಹಾನಿ ನೇರವಾಗಿ ಅಡುಗೆ ಮನೆಗೆ ಹೋಗಿಬಿಡುತ್ತಾಳೆ। ಸ್ನೇಹಿತರೆ, ಸುಶೀಲ್ ಶರ್ಮಾನಿಗೆ ತನ್ನ ಹೆಂಡತಿ ತುಂಬಾ ಮೊದಲಿನಿಂದಲೂ ಕರೀಂ ಎಂಬಾತನೊಂದಿಗೆ ಸಂಪರ್ಕವಿಟ್ಟುಕೊಂಡಿದ್ದಾಳೆ ಎಂಬ ಸಂಶಯ ಬಂದಿತ್ತು। ಈ ಹಿಂದೆ ಆತ ಕರೀಂನನ್ನು ದಬಾಯಿಸಿ ಕೂಡ ಕೇಳಿದ್ದ। ಆದರೆ ಕರೀಂ ತಾನು ಮತ್ತು ನೈನಾ ಕೇವಲ ಸ್ನೇಹಿತರಷ್ಟೇ ಎಂದು ಹೇಳಿದ್ದ। ಈ ಬಾರಿ ನೈನಾ ಫೋನಿನಲ್ಲಿ ಮಾತನಾಡುತ್ತಿದ್ದಾಗ ಕರೀಂನೇ ಇರಬೇಕೆಂದು ಆತನಿಗೆ ಸಂಶಯ ಬಂದಿತ್ತು। ನೈನಾ ಅಡುಗೆ ಮನೆಗೆ ಹೋದಾಗ ಸುಶೀಲ್ ಶರ್ಮಾ ಫೋನ್ನಲ್ಲಿ ರೀಡಯಲ್ ಬಟನ್ ಒತ್ತಿ ರಿಸೀವರ್ ಕಿವಿಗಿಟ್ಟುಕೊಳ್ಳುತ್ತಾನೆ। ಆಚೆ ಕಡೆಯಿಂದ ಕೇಳಿದ ಧ್ವನಿ ಸುಶೀಲ್ನ ಸಂಶಯ ನಿಜ ಮಾಡಿತ್ತು। ಕರೀಂನೇ ಆಚೆ ಕಡೆಯಿಂದ ಹಲೋ ಎಂದಿದ್ದ। ಸಿಟ್ಟಿನಿಂದ ಫೋನ್ ಇಟ್ಟ ಸುಶೀಲ್ ಶರ್ಮಾ ನೈನಾ ಸಹಾನಿಯೊಂದಿಗೆ ಜಗಳಕ್ಕಿಳಿಯುತ್ತಾನೆ। ನೇರವಾಗಿ ಅಡುಗೆ ಮನೆ ಪ್ರವೇಶಿಸಿದ ಆತ ಹೆಂಡತಿಯೊಂದಿಗೆ ಜಗಳ ಮಾಡಿ ಆಕೆಯ ಮತ್ತೆ ಕರೀಂನ ಸಂಬಂಧದ ಬಗ್ಗೆ ಕೇಳಿ ಕ್ರುದ್ಧನಾಗುತ್ತಾನೆ। ಆದರೆ ಆತನ ಹೆಂಡತಿ ಮಾತ್ರ ಇದನ್ನು ಅಲ್ಲಗಿಳಿಯುತ್ತಾಳೆ। ಇದರಿಂದ ಮತ್ತಷ್ಟು ಕುಪಿತನಾದ ಸುಶೀಲ್ ತನ್ನ ಲೈಸೆನ್ಸ್ಡ್ ಪಿಸ್ತೂಲ್ ತಂದು ಆಕೆಯ ಮೇಲೆ 3 ಬಾರಿ ಫೈರ್ ಮಾಡುತ್ತಾನೆ। ಅದರಲ್ಲಿ 2 ಗುಂಡು ನೈನಾ ಸಹಾನಿಯ ಕುತ್ತಿಗೆ ಮತ್ತು ತಲೆಗೆ ಬಡಿದು ಆಕೆ ಸ್ಥಳದಲ್ಲೇ ಸಾವನ್ನಪ್ಪುತ್ತಾಳೆ। ಸ್ನೇಹಿತರೆ, ಇದಾದ ಸ್ವಲ್ಪ ಹೊತ್ತಿನ ನಂತರ ಸುಶೀಲ್ನ ಕೋಪವೆಲ್ಲ ಇಳಿಯುತ್ತದೆ। ಆದರೆ ಅಷ್ಟರಲ್ಲಾಗಲೇ ಆತ ಮಾಡಬಾರದ್ದನ್ನು ಮಾಡಿಬಿಟ್ಟಿದ್ದ। ಈಗ ಏನು ಮಾಡುವುದೆಂದು ತಿಳಿಯದೆ ಆತ ಒಂದೆಡೆ ಕುಳಿತು ಬಿಡುತ್ತಾನೆ। ನಂತರ ಸುಧಾರಿಸಿಕೊಂಡು ಶವವನ್ನು ವಿಲೇವಾರಿ ಮಾಡುವ ಬಗ್ಗೆ ಯೋಚಿಸುತ್ತಾನೆ। ಮನೆಯಲ್ಲಿದ್ದ ಪಾಲಿಥೀನ್ ಚೀಲವೊಂದರಲ್ಲಿ ಹೆಂಡತಿಯ ಶವವನ್ನು ಸುತ್ತಿ ತನ್ನ ಮಾರುತಿ 800 ಕಾರಿನ ಡಿಕ್ಕಿಯಲ್ಲಿ ತುಂಬಿಸುತ್ತಾನೆ। ಕಾರನ್ನು ಸ್ಟಾರ್ಟ್ ಮಾಡಿಕೊಂಡು ಹೊರಟ ಆತ ದೆಹಲಿಯ ರಸ್ತೆಗಳಲ್ಲೆಲ್ಲ ತಿರುಗಾಡುತ್ತಾನೆ। ಆದರೆ ಆತನಿಗೆ ಅದನ್ನು ಏನು ಮಾಡುವುದೆಂದು ತಿಳಿದಿರುವುದಿಲ್ಲ। ಸುಮಾರು ಹೊತ್ತಿನ ನಂತರ ITO ಸೇತುವೆಯ ಮೇಲಿನಿಂದ ಯಮುನಾ ನದಿಗೆ ಶವವನ್ನು ಬೀಳಿಸುವುದೆಂಬ ಆಲೋಚನೆ ಆತನಿಗೆ ಬರುತ್ತದೆ। ಸೇತುವೆಯ ಮೇಲಿನ ಜನರ ಸಂಚಾರ ಕಡಿಮೆಯಾಗಲೆಂದು ಬಹಳ ಹೊತ್ತು ಆತ ಕಾಯುತ್ತಾನೆ। ಆದರೆ ಅಲ್ಲಿ ವಾಹನ ಸಂಚಾರ ಕಡಿಮೆಯಾಗುತ್ತಿರಲಿಲ್ಲ। ಕಾರಿನಿಂದ ಇಳಿದರೆ ಆತನನ್ನು ಜನ ಗುರುತಿಸುತ್ತಿದ್ದರು, ಯಾಕೆಂದರೆ ಆತನೊಬ್ಬ ರಾಜಕೀಯ ಪಕ್ಷದ ನೇತಾರನಾಗಿದ್ದ. ಕೊನೆಗೆ ತನ್ನ ನಿರ್ಧಾರ ಬದಲಿಸಿದ ಸುಶೀಲ್ ಕಾರನ್ನು ತಿರುಗಿಸಿ ಬಗಿಯಾ ಎಂಬ ರೆಸ್ಟೋರೆಂಟ್ ಇರುವ ಅಲ್ಲಿಗೆ ಬರುತ್ತಾನೆ. ಈ ಬಗಿಯಾ ರೆಸ್ಟೋರೆಂಟ್ ಮಾಲೀಕ ಸುಶೀಲ್ ಶರ್ಮಾನ ಆತ್ಮೀಯನಾಗಿದ್ದ. ಕೇಶವ್ ಎಂಬ ಹೆಸರಿನ ಆತನನ್ನು ಭೇಟಿ ಮಾಡಿದ ಸುಶೀಲ್ ಶರ್ಮಾ ರೆಸ್ಟೋರೆಂಟ್ನಲ್ಲಿರುವ ಎಲ್ಲ ಗಿರಾಕಿಗಳನ್ನು ಆದಷ್ಟು ಬೇಗ ಹೊರಗಡೆ ಕಳುಹಿಸು ಎಂದು ಹೇಳುತ್ತಾನೆ. ಆಗ ರಾತ್ರಿ 10 ಗಂಟೆಯಾಗಿತ್ತು, ಜನರು ತುಂಬಿಕೊಳ್ಳುತ್ತಿದ್ದ ಸಮಯ. ಆದರೆ ತರಾತುರಿಯಲ್ಲಿದ್ದ ಸುಶೀಲ್ ತಾನು ತುಂಬಾ ಇಕ್ಕಟ್ಟಿನಲ್ಲಿ ಸಿಲುಕಿದ್ದೇನೆ, ಎಲ್ಲರನ್ನು ಹೊರಗೆ ಕಳುಹಿಸು ಎಂದು ಹೇಳುತ್ತಾನೆ. ಕೇಶವನಿಗೆ ಆತನ ಉದ್ದೇಶ ಅರ್ಥವಾಗದಿದ್ದರೂ ಏನೋ ನಡೆಯಬಾರದ್ದು ನಡೆದಿರಬೇಕೆಂದು ತಿಳಿದು ಆತ ಒಳಗೆ ಇದ್ದ ಗಿರಾಕಿಗಳನ್ನು ಬಿಟ್ಟು ಬೇರೆಯವರ ಯಾರನ್ನು ಒಳಗಡೆ ಬಿಡಬೇಡಿ ಎಂದು ಆಜ್ಞಾಪಿಸುತ್ತಾನೆ. ಸ್ವಲ್ಪ ಹೊತ್ತಿನ ನಂತರ ಒಳಗಡೆ ಇದ್ದ ಗಿರಾಕಿಗಳು ಕೂಡ ಖಾಲಿಯಾಗುತ್ತಾರೆ. ರೆಸ್ಟೋರೆಂಟ್ನ ಬಾಗಿಲನ್ನು ಮುಚ್ಚಿ ಲೈಟ್ಗಳನ್ನು ಬಂದ್ ಮಾಡಲಾಗುತ್ತದೆ. ಹಾಗೆಯೇ ಅಲ್ಲಿನ ಕೆಲಸಗಾರರನ್ನೆಲ್ಲ ಮನೆಗೆ ಕಳುಹಿಸಲಾಗುತ್ತದೆ. ಈಗ ಸುಶೀಲ್ ಶರ್ಮಾ ಮತ್ತು ಕೇಶವ್ ಇಬ್ಬರೇ ಆ ರೆಸ್ಟೋರೆಂಟ್ನಲ್ಲಿ ಉಳಿಯುತ್ತಾರೆ. ಆಗ ಸುಶೀಲ್ ತಾನು ಹೆಂಡತಿಯನ್ನು ಕೊಲೆ ಮಾಡಿದ್ದರ ಬಗ್ಗೆ ಹೇಳುತ್ತಾನೆ ಮತ್ತು ಆಕೆಯ ಶವವನ್ನು ವಿಲೇವಾರಿ ಮಾಡಲು ನಮ್ಮ ಬಳಿ ಇರುವುದು ಒಂದೇ ಒಂದು ದಾರಿ, ಅದು ತಂದೂರಿ ಒಲೆ ಎಂದು ಆತ ಹೇಳುತ್ತಾನೆ. ಸ್ನೇಹಿತರೆ, ತಂದೂರಿ ರೊಟ್ಟಿ ಮಾಡಲು ಇರುವ ತಂದೂರಿ ಒಲೆಯ ಬಗ್ಗೆ ನಿಮಗೆ ಗೊತ್ತಿರಬಹುದು. ಬೃಹತ್ ಗಾತ್ರದ ಒಲೆಯ ಬದಿಗೆ ರೊಟ್ಟಿಗಳನ್ನು ಅಂಟಿಸಿ ಕಾಯಿಸಲಾಗುತ್ತದೆ.
ಇಂತಹ ತಂದೂರಿ ಒಲೆಯ ಬೆಂಕಿಗೆ ಹೆಂಡತಿಯ ಶವವನ್ನು ಹಾಕಿ ಸುಡೋಣವೆಂದು ಸುಶೀಲ್ ಹೇಳಿದಾಗ ಕೇಶವ್ ಅವಕ್ಕಾಗಿ ಹೋಗುತ್ತಾನೆ. ಇನ್ನು ಬೆಂಕಿ ಇದ್ದ ಆ ತಂದೂರಿ ಒಲೆಯಲ್ಲಿ ಇಬ್ಬರು ಸೇರಿ ನೈನಾಳ ಶವವನ್ನು ತಂದು ಸುಡುತ್ತಾರೆ. ಆದರೆ ಒಂದೆಡಿ ದೇಹವನ್ನು ಸುಡುವಷ್ಟು ಬೆಂಕಿ ಅದರಲ್ಲಿ ಇರಲಿಲ್ಲ. ಅವರು ಬೆಣ್ಣೆಯನ್ನು ತಂದು ಒಲೆಯಲ್ಲಿ ಹಾಕುತ್ತಾರೆ. ಆಗ ಬೆಂಕಿ ದೊಡ್ಡದಾಗಿ ಉರಿಯುತ್ತದೆ. ಅವರು ಮತ್ತೆ ಮತ್ತೆ ಬೆಣ್ಣೆಯನ್ನು ಹಾಕಿದಾಗ ಬೆಂಕಿ ಎಷ್ಟು ದೊಡ್ಡದಾಗಿ ಉರಿಯುತ್ತದೆ ಎಂದರೆ ಹೊರಗಿನವರಿಗೂ ಬೆಂಕಿ ಉರಿಯುವುದು ಕಾಣಿಸುತ್ತದೆ. ಅಲ್ಲೇ ಪಕ್ಕದಲ್ಲಿ ತರಕಾರಿ ಅಂಗಡಿ ಇಟ್ಟುಕೊಂಡಿದ್ದ ಮಹಿಳೆಯೊಬ್ಬಳು ಈ ಹೋಟೆಲಿನಲ್ಲಿ ಬೆಂಕಿ ಬಿದ್ದಿದೆ ಎಂದು ಜೋರಾಗಿ ಬೊಬ್ಬೆ ಹಾಕುತ್ತಾಳೆ. ಅವಳ ಬೊಬ್ಬೆಯನ್ನು ಅಲ್ಲಿಯೇ ಸಾಗುತ್ತಿದ್ದ ಅಬ್ದುಲ್ ನಜೀರ್ ಎಂಬ ಪೊಲೀಸ್ ಕಾನ್ಸ್ಟೇಬಲ್ ಒಬ್ಬ ಕೇಳುತ್ತಾನೆ. ಆತ ರೆಸ್ಟೋರೆಂಟ್ನ ಒಳಗೋಡಿದಾಗ ಅಲ್ಲಿ ಸುಶೀಲ್ ಮತ್ತು ಕೇಶವ್, ಇಲ್ಲಿ ಬೆಂಕಿ ಹಿಡಿದಿಲ್ಲ, ನಾವು ಕೆಲವು ಹಳೆಯ ರದ್ದಿ ಕಾಗದಗಳನ್ನು ಸುಡುತ್ತಿದ್ದೇವೆ ಎಂದು ಆತನಿಗೆ ವಿವರಿಸುತ್ತಾರೆ. ಅವರ ಉತ್ತರ ಕೇಳಿ ಬೆಂಕಿ ಬೇರೆ ಕಡೆ ಹಿಡಿಯದಂತೆ ಜಾಗ್ರತೆ ವಹಿಸಿ ಎಂದು ಹೇಳಿ ಕಾನ್ಸ್ಟೇಬಲ್ ಅಲ್ಲಿಂದ ಹೊರಡುತ್ತಾನೆ. ಆದರೆ ಆತನಿಗೆ ಅಲ್ಲಿನ ವಿಚಿತ್ರ ವಾಸನೆ ಕೇಳಿ ಅನುಮಾನ ಬರುತ್ತದೆ. ಯಾರದೋ ಕೂದಲು ಸುಟ್ಟ ವಾಸನೆ, ಮಾಂಸ ಸುಟ್ಟ ವಾಸನೆ ಕೇಳಿ ಆತ ಮತ್ತೆ ಒಳಗೋಡಿ ಬಂದು ನೋಡಿದಾಗ ತಂದೂರಿಯಲ್ಲಿ ನೈನಾಳ ಶವದ ಕೈ ಮೇಲೆ ಕಾಣಿಸುತ್ತದೆ. ಆ ಕೂಡಲೇ ಆತನಿಗೆ ಸಂಶಯ ಬಂದು ಆತ ಹೊರಗೋಡಿ ಪೊಲೀಸ್ ಸ್ಟೇಷನ್ಗೆ ಫೋನ್ ಮಾಡಿ ಪೊಲೀಸ್ ಫೋರ್ಸನ್ನು ಕರೆಸುತ್ತಾನೆ. ಪೊಲೀಸರು ಬರುವಷ್ಟರಲ್ಲಿ ಸುಶೀಲ್ ಶರ್ಮಾ ಅಲ್ಲಿಂದ ಓಡಿ ಹೋಗುತ್ತಾನೆ. ಕೇಶವನನ್ನು ಅರೆಸ್ಟ್ ಮಾಡಲಾಗುತ್ತದೆ. ಸ್ನೇಹಿತರೆ, ಕರೀಂ ಬಂದು ಸಂಪೂರ್ಣ ಸುಟ್ಟು ಹೋಗಿದ್ದ ನೈನಾಳ ಶವವನ್ನು ಅವಳದೇ ಎಂದು ಗುರುತಿಸುತ್ತಾನೆ. ಕೇವಲ ಅವಳ ಕೈಯಲ್ಲಿದ್ದ ಉಂಗುರವೊಂದರಿಂದಲೇ ಆತ ಅವಳನ್ನು ಗುರುತಿಸಿದ್ದ. ಈ ರೀತಿಯಲ್ಲಿ ದೇಶದಾದ್ಯಂತ ಸುದ್ದಿಯಾದ ಈ ಪ್ರಕರಣ ತಂದೂರಿ ಕಾಂಡವೆಂದೇ ಸುದ್ದಿಯಾಗಿತ್ತು. ಸುಶೀಲ್ ಶರ್ಮಾ ಆ ದಿನ ಓಡಿ ಹೋದವನು, ವೇಷಮರೆಸಿಕೊಂಡು ತಿರುಗಾಡುತ್ತಿದ್ದ. ಹಲವಾರು ದಿನಗಳ ಬಳಿಕ ಆತನನ್ನು ಕೂಡ ಬಂಧಿಸಲಾಗುತ್ತದೆ. 1995ರಲ್ಲಿ ದೇಶದಾದ್ಯಂತ ಸುದ್ದಿಯಾಗಿದ್ದ ಈ ಪ್ರಕರಣದಲ್ಲಿ ಸುಶೀಲ್ ಶರ್ಮಾನಿಗೆ ಮರಣದಂಡನೆಯನ್ನು ವಿಧಿಸಲಾಗಿತ್ತು. ಆದರೆ 2013ರಲ್ಲಿ ಕೋರ್ಟ್ ಒಂದು ಕ್ಷಣದಲ್ಲಾದ ಸಿಟ್ಟಿನಿಂದ ಆ ಕೊಲೆ ನಡೆದಿತ್ತೇ ವಿನಃ ಇದೊಂದು ಪೂರ್ವ ನಿರ್ಧಾರಿತ ಕೃತ್ಯವಲ್ಲವೆಂದು ಹೇಳಿ ಆತನ ಶಿಕ್ಷೆಯನ್ನು ಜೀವಾವಧಿ ಶಿಕ್ಷೆಗೆ ಬದಲಾಯಿಸುತ್ತದೆ. ಸ್ನೇಹಿತರೆ, ಈ ರೀತಿಯಾಗಿ ತಂದೂರಿ ಕಾಂಡವೆಂದೇ ಪ್ರಸಿದ್ಧವಾದ ಒಂದು ಪ್ರಕರಣ ಭಾರತದಲ್ಲಿ ನಡೆದಿತ್ತು. ಈ ವಿಡಿಯೋ ಇಲ್ಲಿಗೆ ಕೊನೆಯಾಗಲಿದೆ. ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಣೆಗಾಗಿ ಧನ್ಯವಾದಗಳು.